ದಾವಣಗೆರೆಯಲ್ಲಿ 27 ಹಿಂದೂ ಕಾರ್ಯಕರ್ತರ ಮೇಲೆ ಎಫ್ಐಆರ್ ನ ದಾಖಲಿಸಲಾಗಿದೆ. ದಾವಣಗೆರೆಯಲ್ಲಿ 27 ಹಿಂದೂ ಕಾರ್ಯಕರ್ತರ ಮೇಲೆ ಎಫ್ಐಆರ್ ದಾಖಲಾಗಿದೆ. ಅನುಮತಿ ಇಲ್ಲದೆ ರಸ್ತೆ ತಡೆ ಮಾಡಿದ್ದಾರೆ ಅಂತ ಪ್ರಕರಣವನ್ನು ಈಗ ದಾಖಲಿಸಲಾಗಿದೆ. ಅಯೋಧ್ಯೆ ಸಂಭ್ರಮಕ್ಕಾಗಿ ರಾಮನ ಫ್ಲೆಕ್ಸ್ ಬಂಟಿಂಗ್ಸ್ನ ಅಳವಡಿಸಲಾಗಿತ್ತು. ಪೊಲೀಸರು ರಾಮನ ಫ್ಲೆಕ್ಸ್ ತೆರವುಗೊಳಿಸಿ ಕಸದ ಗಾಡಿಗೆ ಹಾಕಿದ್ರು. ಆಕ್ರೋಶಗೊಂಡಂತ ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತರು ರಸ್ತೆ ತಡೆದು ಪ್ರತಿಭಟನೆಯನ್ನು ನಡೆಸಿದ್ರು. ಅನುಮತಿ ಇಲ್ಲದೆ ರಸ್ತೆ ತಡೆದಿದ್ದಾರೆ ಅನ್ನೋ ಒಂದು ಆರೋಪದ ಅಡಿಯಲ್ಲಿ 27 ಕಾರ್ಯಕರ್ತರ ಮೇಲೆ ಈಗ ಎಫ್ಐಆರ್ ದಾಖಲಾಗಿದೆ. ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀವಿ, ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತರು ಪ್ರತಿಭಟನೆಯನ್ನು ನಡೆಸಿದ್ರು. ಹೆಚ್ಚಿನ ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಮಹದೇವ್ ನೀಡ್ತಾರೆ, ದೂರವಾಣಿ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಮಹದೇವ್, ದಾವಣಗೆರೆಯಲ್ಲಿ 27 ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತರ ಮೇಲೆ ಈಗ ಎಫ್ಐಆರ್, ಅಷ್ಟಕ್ಕೂ ಆಗಿದ್ದೇನು ಅಂತ? ಮನಸ್ಸನ್ನು ಕಳೆದ 3 ದಿನಗಳ ಹಿಂದಷ್ಟೇ ಏನು ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಆಗಿತ್ತು, ಅದರ ಅಂಗವಾಗಿ ದಾವಣಗೆರೆ ಜಿಲ್ಲೆಯಾದ್ಯಂತ ಎಲ್ಲ ಕಡೆ ಒಂದು ಫ್ಲೆಕ್ಸ್ ಕಟೌಟ್ಗಳನ್ನ ಹಾಕಲಾಗಿತ್ತು. ಆದ್ರೆ ಏನು ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಆದ ಮಾರನೇ ದಿನವೇ ಬೆಳಗ್ಗೆಯಿಂದಲೂ ಕೂಡ ಎಲ್ಲ ದಾವಣಗೆರೆ ನಗರದಲ್ಲಿರುವಂತಹ ಎಲ್ಲ ಫ್ಲೆಕ್ಸ್ಗಳನ್ನ, ಕಟೌಟ್ಗಳನ್ನ, ಬಂಟಿಂಗ್ಸ್ಗಳನ್ನ ತೆರವು ಮಾಡುವಂತ ಕೆಲಸವನ್ನು ಮಾಡಿದ್ರು. ಅಲ್ಲಿ ಆಯೋಜಕರು ಕೂಡ ಒಂದು ಯಾವುದೇ ರೀತಿ ಅಂತ ಮಾಹಿತಿಯನ್ನು ಕೊಟ್ಟಿಲ್ಲ, ನೀವಾದ್ರೂ ತೆರವು ಮಾಡಿ ಅಂತ ಹೇಳಿ. ಆದ್ರೆ ಏಕಾಏಕಿ ಕೇವಲ ಒಂದು ದಿನದಲ್ಲೇ ಈ ರೀತಿಯಾದಂತಹ ಫ್ಲೆಕ್ಸ್ ಮತ್ತು ಕಟೌಟ್ಗಳನ್ನ ತೆರವುಗೊಳಿಸಿದ್ದಕ್ಕೆ ಹಿಂದೂ ಕಾರ್ಯಕರ್ತರು ಆಕ್ರೋಶಗೊಂಡಿದ್ರು. ಯಾಕಂದ್ರೆ ಹಿಂದಿನಿಂದಲೂ ಕೂಡ ದೀಪಾವಳಿ ಮತ್ತು ದಸರಾ ಟೈಮ್ ಸಮಯದಲ್ಲೂ ಕೂಡ ಅವರು ಫ್ಲೆಕ್ಸ್ ಗಳನ್ನ ಹಾಕಿದ ಕಟೌಟ್ಗಳನ್ನ ಕೂಡ ತೆಗೆಸುವಂತ ಕೆಲಸವನ್ನು ಮಾಡಿದ್ರು. ಹೀಗಾಗಿ ಮತ್ತೆ ಈಗ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಆಗಿದೆ. ಇಡೀ ದೇಶಾದ್ಯಂತ ಎಲ್ಲರೂ ರಾಮನ ಆರಾಧನೆಯನ್ನ ಮಾಡ್ತಾರೆ. ಇಂಥ ಒಂದು ಸಮಯದಲ್ಲಿ ರಾಮನ ಫ್ಲೆಕ್ಸ್ ಗಳನ್ನ ಏಕಾಏಕಿ ತೆಗೆದಿದ್ದಕ್ಕೆ ಎಲ್ಲ ಹಿಂದೂ ಕಾರ್ಯಕರ್ತರು ಒಂದು ಆಕ್ರೋಶಗೊಂಡು ಅಲ್ಲಿ ಒಂದು ಪ್ರತಿಭಟನೆ ಮಾಡೋಕೆ ಮುಂದಾಗ್ತಾರೆ. ಯಾಕಂದ್ರೆ ಕಸದ ಗಾಡಿಯಲ್ಲಿ ರಾಮನ ಫ್ಲೆಕ್ಸ್ ಗಳನ್ನ ಹಾಕೊಂಡು ಹೋಗಿ ಅವಮಾನವನ್ನ ಮಾಡಿರ್ತಾರೆ ಅಂತ ಹೇಳಿ ಒಂದು ಆಕ್ರೋಶಗೊಂಡು ಈ ರೀತಿ ಅಂತ ಪ್ರತಿಭಟನೆಯನ್ನ ಮಾಡ್ತಾರೆ. ಸ್ಥಳಕ್ಕೆ ಆಯುಕ್ತರು ಬಂದು ಕ್ಷಮೆಯನ್ನ ಕೇಳಬೇಕಂತ ಪಟ್ಟಿರ್ತಾರೆ. ಅದೇ ಯಾವುದೇ ಕಾರಣಕ್ಕೂ ಅವರು ಸ್ಥಳಕ್ಕೆ ಬರೋದಿಲ್ಲ. ಇದರಿಂದ ಕುಪಿತಗೊಂಡಂತ ಹಿಂದೂ ಕಾರ್ಯಕರ್ತರು ರಸ್ತೆ ಮೂಲಕ ಮಾರ್ಗವಾಗಿ ಬರ್ತಾ ಇರ್ತಾರೆ. ಈ ಒಂದು ಸಮಯದಲ್ಲಿ ಅವರನ್ನು ರಸ್ತೆಯಲ್ಲಿ ತಡೆಯುವಂತ ಕೆಲಸವನ್ನು ಮಾಡ್ತಾರೆ. ರಸ್ತೆ ತಡೆಯನ್ನ ಮಾಡಿ ಪೊಲೀಸರ ವಿರುದ್ಧ ಕೂಡ ಹಿಂದೂ ಕಾರ್ಯಕರ್ತರು ಆಕ್ರೋಶವನ್ನು ಪಡಿಸ್ತಾರೆ. ಇದರ ಅಂಗವಾಗಿಯೂ ಕೂಡ ಅವರ ಮೇಲೆ ಈಗ 27 ಹಿಂದೂ ಕಾರ್ಯಕರ್ತರ ಮೇಲೆ ಎಫ್ಐಆರ್ ಅನ್ನು ದಾಖಲು ಮಾಡಿರುವಂತದ್ದು ಇದು ಆಕ್ರೋಶಕ್ಕೆ ಕಾರಣವಾಗಿರುವಂತದ್ದು. ಯಾಕಂದ್ರೆ ಹಿಂದೂ ಕಾರ್ಯಕರ್ತರ ವಿರುದ್ಧ ಯಾವಾಗಲೂ ಕೂಡ ರಾಜ್ಯ ಸರ್ಕಾರ ಈ ರೀತಿ ಅಂತ ಕ್ರಮವನ್ನ ಮಾಡ್ಕೊಂಡು ಬಂದಿದೆ. ಹೀಗಾಗಿ ಇದು ಯಾವುದೇ ಕಾರಣಕ್ಕೂ ಇದನ್ನು ಬಿಡೋ ಇಲ್ಲಿಗೆ ಬಿಡೋದಿಲ್ಲ, ಮತ್ತೆ ಇದ್ರ ವಿರುದ್ಧ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿದ್ರೆ, ಮತ್ತು ಇದು ರಾಜ್ಯ ಸರ್ಕಾರ ಯಾವಾಗಲೂ ಹಿಂದೂಗಳ ವಿರುದ್ಧ ಇದೇನೆ ಅಂತ ಹೇಳಿ ಈ ರೀತಿ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸುವಂತ ಕೆಲಸವನ್ನು ಮಾಡ್ತಾ ಇರುವಂತದ್ದು ಮಧುಸೂದನ್. ಧನ್ಯವಾದ ಮಹಾದೇವ್ ನಿಮ್ಮ ಮಾಹಿತಿಗೆ. ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ.